ಕಾರ್ ನಂದ. ನೌಕರಿ ಆಯ್ತಂತ ಹೌದಾ? ನೌಕರಿನೂ ಆಯ್ತು, ನಮ್ಮ ಅಣ್ಣನ ಕನ್ಸು ನನ್ಸಾಯ್ತು. ಈ ಮಾವನ ಮ್ಯಾಗ ಇನ್ನ ಸಿಟ್ಟ ಐತನ? ನಿಮ್ಮಂತವ್ರ ಮ್ಯಾಗ ಸಿಟ್ ಮಾಡ್ಕೊಂಡ್ರೆ ಹೆಂಗ್ ಮಾವ? ನಮ್ ಬದುಕಿಗೆ ದಾರಿದೀಪ ಆದವ್ರ ನೀವ. ಮಾತಿನಾಗ ಪೆಟ್ಟು ಕೊಡಬೇಡಾರದ. ನಿನಗೆ ನೌಕರಿ ಆಗಿದ್ದು ನನಗೂ ಖುಷಿ ಆತ. ಎಷ್ಟು? ನನ್ ಮದ್ವೆ ಮಾಡ್ಕೊಳಲ್ಲ ಅನ್ನೋ ಅಷ್ಟಲ್ಲ. ಅಂದಿದ್ದು ಆಡಿದ್ದು ಯಾಕೆ ಮನಸ್ಸಿಗೆ ಹಚ್ಕೊಂಡಿ? ನಾ ಅನ್ಕೊಂಡಿದ್ದ ಬ್ಯಾರೆ, ಅದಾಗಿದ್ದ ಬ್ಯಾರೆ. ಏನಾಗೈತ್ ಮಾವ? ನನ್ನ ಮದುವೆ ಆಯ್ತು. ರಾಧಾ, ನನ್ನ ಮಾತ್ರ ಕೇಳ, ನಿಂದ್ರ ಇಲ್ಲಿ. ಯಾಕೆ ಸಂಗೀತ, ಇತ್ತಿತ್ತಲಾಗಿ ಮನೆಯಾಗೆ ಇರುವಲ್ಲೆಲ್ಲ ಹೊರಗೆ ತಿರ್ಗಾಡ್ತಿ? ಹಾಂ, ಯಾರು ಕೂಡ ತಿರ್ಗಾಡಕತ್ತಿ? ನನ್ನ ಮನಸ್ಸಿಗೆ ಇಷ್ಟ ಆದ್ರ ಜೊತೆ ನಾನು ಸುತ್ತಾಡ್ತೀನಿ. ನೀವ್ಯಾರು ಕೇಳಕ್ಕ? ನಿಮ್ಮ ಮಗನ ಕೇಳಲ್ಲ ನಂಗ? ಸಂಗೀತ ನೋಡುವ, ನನ್ನ ಮಗ 108 ಕೆಲಸದ ಮೇಲೆ ಹೊರಗೆ ತಿರ್ಗಾಡ್ತಿರ್ತಾನೆ. ಎಲ್ಲರ ಕಡೆ ಲಕ್ಷ್ಯ ಕೊಡಕ್ಕೆ ಅವ್ಗೆ ಎಲ್ಲಿ ಆಕತಿ? ಮನೆ ಹಿರಿಯ ಆದ ನಾನು ಲಕ್ಷ್ಯ ಕೊಡ್ಲಾರ್ದ ಇನ್ಯಾರು ಲಕ್ಷ್ಯ ಕೊಡೋಕಾಕತ್ತವ? ನಿಮ್ಮ ಮಗ ಕೆಲ್ಸದ ಮೇಲೆ ಹೊರಗೆ ಸುತ್ತಾಡ್ತಾನ, ನಂಗೆ ಟೈಮ್ ಪಾಸ್ ಆಗ್ಬೇಕಲ್ಲ, ನಾನು ಸುತ್ತಾಡ್ತೀನಿ. ನೋಡುವ, ನೀನು ನನ್ನ ಮನೆ ಸೊಸಿ, ನನಗೂ ಮಗಳಿದ್ದಂಗವ. ಅಲ್ವೇ, ಟೈಮ್ ಪಾಸ್ ಆಗ್ಲಿಕ್ಕಂದ್ರೆ ಮನ್ಯಾಗ TV ಐತಿ, ನೋಡ್ಕೋ, ಟೈಮ್ ಪಾಸ್ ಮಾಡು, ಮಗ ಬರುತ್ತಾನ. ಹಾಂ, ನೀವು ಹೇಳ್ದಂಗೆ ಕೇಳ್ಬೇಕಾ? ನೀವು ಹೇಳ್ದಂಗೆ ಕೇಳಕ್ಕಂತನ ಈ ಮನೆ ಸೊಸಿ ಮಾಡ್ಕೊಂಡ್ ಬಂದಿರೇನು? ಇದು ನಿನ್ನ ತವರು ಮನೆಯವ್ರು ಕೊಟ್ಟ ಸಲಿಗೆನೋ ಅಥವಾ ನಿನ್ನ ಗಂಡ ಕೊಟ್ಟ ಸಲಿಗೆನೋ? ತವ್ರ ಮನೆಯವ್ರ ಮಾತೇ ಕೇಳದೇ ಇರೋ ನಾನು ಇನ್ನು ಗಂಡನ ಮಾತು ಕೇಳ್ತೀನಿ. ಹ, ಮಾತಿನಂಗಿದ್ರ ಮಕ್ಕಳು, ರೀತಿಯಾಗಿದ್ರ ಸೊಸ್ತ್ಯಾರಂತ. ಆತವಾ, ನಿನಗೆ ಹೆಂಗೆ ತಿಳಿತೈತೋ ಹಂಗೆ. ಅಣ್ಣ ಇಲ್ಲೋಡ, ಅಲ್ಲೋಡಣ್ಣ. ನಮ್ಮ ಮನೆ ಮುಂದೆ ಯಾರು ಎತ್ತುಗೊಳ್ವ ಇವು? ಅಣ್ಣ, ನನ್ನ ಓದಿನ ಸಂಬಂಧ 2 ಎತ್ತ ಮಾರಿದ್ಯಲ್ಲ, ಅದ ನೌಕರಿ ಸೇರಿ ಅದ ಮೊದಲನೇ ಪಗಾರದಾಗ ತಂದಿರೋ ಎತ್ತುಗಳನ್ನು. ಹೇಳಾಕತ್ಯಾವ? ಅಣ್ಣನ ಜೀವನಕ್ಕೆ ಅನ್ನ ಹಾಕಿದಕ್ಕವ ನೀನು, ಕೊಟ್ಟು ಮಾತು ಉಳ್ಸ್ಕೊಂಡು ಪುಣ್ಯ ಕೋಟಿವ ನೀನು. ಎತ್ತುಗಳಿಲ್ಲಾರಕ್ಕ ಕೈಯ ಒಕ್ಕಲ್ತನ ಬಣ ಬಣ ಹಾಕತಿತ್ತು. ಜೋಡಿ ಅತ್ತ ಮಾತಿನ ಪ್ರಕಾರ ತಂದು ಕಟ್ಟಿದೆಲ್ಲವ, ಆದ್ರೆ ನೀನೇ ಕಟ್ಟಿ ಅತ್ತ ನನಗೆ ಗೊತ್ತಿರಲಿಲ್ಲ. ಮತ್ತು ತಂದು ಕಡ್ತಿತ್ತು, ಕನಸು ಮನಸ್ಸಿನಾಗ ಅನ್ಕೊಂಡಿದ್ದಿಲ್ಲ. ಒಕ್ಕಲ್ತನ ಇರ್ಲಾರ್ದಕ್ಕ ನಿನ್ ಕೈ ಮುರಿದಂಗಾಗಿತ್ತು. ನಿನ್ ಕೈಗೆ ನಾ ಕೈ ಜೋಡಿಸ್ಲಿಲ್ಲ ಅಂದ್ರ ಒಡ ಹುಟ್ಟಿದ ತಂಗಿ ಆಗಿನೂ ಏನ್ ಪ್ರಯೋಜನ ಅಣ್ಣ? ತಂಗಿ ಸಾಲಿ ಕಲತ್ತ ಮೊದಲೇ ಪಗಾರದಾಗ ಅನ್ನದ ಜೋಡಿ ಎತ್ತ ಕೊಡಿಸಾತು. ಊರ್ ಮಂದಿ ಗೊತ್ತಾರ 10 ಊರ ನಿತ್ತು ನೋಡಾಕ ಬರ್ತೈತಿವ. ಇದು ಸಾಯುತಕ ಕೂನ್ ಉಳಿ ಹಂಗಾತ. ಒಕ್ಕಲಿಗ ಒಕ್ಕದಿದ್ರ ಬಿಕ್ಕುವುದು ಜಗವೆಲ್ಲ ಅಂತಾರಣ್ಣ. ನೀ ದುಡಿಯನ್ನ ದುಡ್ದು ಭೂಮಿ ತಾಯಿ ಸೇವೆ ಮಾಡ. ಭೂಮಿ ತಾಯಿ ಸೇವಾ ಮಾಡ್ತೀನಿ. ಹೊತ್ತು ಹೊಂಡೋದಕ್ಕೆ ಗಳೆ ಗಾಡಿ ಕಟ್ಕೊಂಡ ಹೊಲಕ್ಕೆ ಹೋಗಿ ಭೂಮಿ ತಾಯಿ ಸೇವನ್ನ ಕೋತ ಮಾಡ್ತೀನಿ. ಭಾಳ ಕಿರಿಕಿರಿ ಆಗ್ಲಾಕತ್ತದ. ಇಷ್ಟಪಟ್ಟು ಮದುವೆ ಮಾಡ್ಕೊಂಡು ಅಂದ ಬಳಕ ಅನುಭವಿಸಲ್ಲ. ಈಗೇನ ನನ್ನ ಕಷ್ಟ ಏನಂತ ನೀನು ಒಂದು ಮಾತು ಕೇಳಲೇನು? ಮದುವೆ ಮಾಡ್ಕೊಳತಕ್ಕ ಮದುವೆ ಮಾಡ್ಕೊಂಡು ಕಷ್ಟ ಕೇಳ್ಬೇಕಂದ್ರೆ ನಾ ಹೆಂಗೆ ಕೇಳ್ಬೇಕಿನ್ನ? ನನಗೆ ಇಲ್ಲಿ ಇರೋದು ಆಗೋದಿಲ್ಲ. ಇವರು ಮೊದ್ಲಿನ ಥರ ಇಲ್ಲ, ನಾ ಬರ್ತೀನಿ. ಮದುವೆ ಆದಕ್ಕಿನ್ನ ಮನೆಗೆ ಕರ್ಕೊಂಬಂದು ಇರಕ್ಕೆ ನನಗೆ ಹೆಂಗಾಗತ್ತೆ? ಈಗ ಹೆಂಗದಿಲ್ಲ ಹಂಗೆ ಇರ ಸಾಕು. ನೀ ಕರ್ಕೊಂಡು ಹೋಗ್ಲಿಕ್ಕ ನಾ ಇಲ್ಲಿ ಇರೋದಿಲ್ಲ. ಇಂಥವ್ರ ಮನ್ಯಾಗ 10 ನಿಮಿಷನೂ ಕಾಲು ನಿಲ್ಲಂಗಿಲ್ಲ. ಇದ ಕಾರಣಕ್ಕನ ನನ್ನೂ ಶರಲಾಗಿ ನಮ್ಮ ಅಪ್ಪನೂ ಶರಲಾಗಿ. ಹೌದು ನೋಡು, ಇಷ್ಟಪಟ್ಟು ಮದ್ವೆ ಆಗಿ ಏನು ಪ್ರಯೋಜನ ಆಯ್ತು? ಏಯ್, ಕಾಲೇಜನಾಗ ನಿನ್ನ ಪ್ರೀತಿ ಮಾಡಿ ನಿನ್ನ ಸಲುವಾಗಿ ನಮ್ಮ ಅತ್ತಿ ಮಗಳನ್ನ ಕಳ್ಕೊಂಡಿನಿ. ಈಗ ನಿನ್ನ ಮದುವೆಯಾಗಿ ಏನು ಪ್ರಯೋಜನ ಐತಿ? ಇಷ್ಟ ಇರ್ಲಿಕ್ಕ ಬಿಟ್ಬಿಡು, ನನ್ನ ದಾರಿ ನಾ ನೋಡ್ಕೋತೀನಿ. ನಿನ್ನ ಸಲುವಾಗಿ ನಮ್ಮ ಅಪ್ಪನ ಎದುರು ಹಾಕೊಂಡಿನಿ. ಈಗ ನೀ ಬಿಟ್ಟು ಹೋಗು ಮಾತು ಮಾತಾಡಿದ್ರೆ ನಾ ಇದ್ದು ಸತ್ತಂಗ. ನೀ ಇದ್ರು ಅಷ್ಟ, ಸತ್ರು ಅಷ್ಟ. ನಾ ಅವ್ರನ್ನ ಇಷ್ಟಪಟ್ಟಿನಿ, ಅವ್ರು ನನ್ನ ಇಷ್ಟಪಟ್ಟಾರ. ನಿನ್ನ ಅಂದಾಜ್ ಚಂದ ನೋಡಿ ನಿನ್ನ ನಾನು ಸ್ವಂತ ಮಾಡ್ಕೊಂಡಿದ್ದು
ಈಗ ನನ್ನ ಕುತ್ತಿಗೆ ನಾನು ಹಗ್ಗ ಒಕ್ಕೊಂಡಂಗಾಯ್ತು. ನನ್ನ ಇಷ್ಟದಂಗ ನಾ ಬದುಕ್ತೀನಿ, ನೀ ಹೇಳ್ದಂಗ ನಿಮ್ಮಪ್ಪ ಹೇಳ್ದಂಗ ಕೇಳಕ್ಕಾಗಲ್ಲ. ಕರೆ ಹೇಳ, ನೀನನ್ನು ಹಚ್ಕೊಂಡ ಪ್ರೀತಿ ಮಾಡಿದ್ರೆ ಇವ ಯಾವಾಗ ಪರಿಚಯ ಆದ? ನಿನ್ನ ಮದ್ವೆ ಆದ್ಮ್ಯಾಗ ಇವ್ರು ನಂಗೆ ಪರಿಚಯ ಆಗಿದ್ದು. ನಿನ್ಕಿಂತ ನಂಗೆ ಇವರೇ ಹೆಚ್ಚು. ನಿನ್ನ ನಂಬಿ ತಾಳಿ ಕಟ್ಟಿದಕ್ಕೆ ನನ್ನ ಜೀವನಕ್ಕೆ ಕೊಳ್ಳಿ ಇಟ್ಟಿಲ್ಲ. ನಿಂಗಂತೇಳಿ ವೈನಿನ ಜೋಡ್ ಮಾಡೀನಿ, ನೀವಿಬ್ರು ಖುಷಿಯಾಗಿರಿ. ಜಗತ್ನಾಗ ಎಲ್ಲರೂ ಮೊದಲು ತಂಗಿ ಮದುವೆ ಮಾಡಿ ತಂಗಿ ಜೀವನ ದಂಡಿಗೆ ಹಚ್ಚಿ ಆಮೇಲೆ ಅಣ್ಣ ಅದಾವ ಮದುವೆ ಮಾಡ್ಕೋತಾನೆ. ನೀ ಏನವ ಇತಿಹಾಸನ ಬದಲು ಮಾಡಿಬಿಟ್ಟಲ್ಲ. ಅಣ್ಣನ ಮದುವೆ ಮಾಡಿ ಅಣ್ಣನ ಜೀವನ ದಂಡಿಗೆ ಹಚ್ಚಿ ನಕ್ಕೋತ ಚಂದ್ರ ಹಾಕತಿಲ್ಲ. ಸಾಕುವ ತಂಗಿಯಾಗಿ ಇಷ್ಟ ಹಾರೈಸಿದಲ್ಲ ಸಾಕು. ನೀ ಕೊಟ್ಟ ಉಡುಗೊರೆಯೊಳಗ ನಾ ಜೀವನ್ ಪೂರ್ತಿ ಬದುಕ್ಬೋದು, ಆದ್ರೆ ನಾ ಏನೋ ಕೊಡಬಾರ್ದೇನ? ನೌಕರಿಗೆ ಹತ್ತಿ ಅಣ್ಣಗೆ ಜೋಡಿ ಎತ್ತ ಕೊಡಿಸಿದ್ವಿ, ಒಂದು ಜೋಡು ಮಾಡಿದೆ, ರೈತ ಮನುಷ್ಯನ ಜೀವನ ದಂಡಿಗೆ ಹಚ್ಚಿದೆ. ಸಾಕುವ ನೀ ದೊಡ್ಡ ಮಟ್ಟದಾಗಿದ್ರು ಈ ಅಣ್ಣನ ಮರಿಲಿಲ್ಲಲ್ಲ, ಅಷ್ಟು ಸಾಕು. ಈ ದೊಡ್ಡ ಮಟ್ಟಕ್ಕೆ ತಂದವನು ನೀನ ಅಲ್ಲೇ ನನ್ನ. ರಾಧಾ, ಇನ್ನೂ ಕಾಲ ಮಿಂಚಿಲ್ವ? ಬಾ, ನಮ್ಮ ಮನೆ ಬಾಗಲ ನಿನಗಾಗಿ ಕಾಯಕತ್ತೈತಿ, ಬಾರವಾ. ಸಂಬಂಧಗಳು ಮೊದ್ಲಿನಂಗೆ ಉಳಿದಿದ್ರ ಬರೋದು ಹೋಗೋದು ಮಾಡ್ತಿದ್ದೆ ಮಾವ. ನೋಡುವ, ನಾ ಈಗ ಬಾ ಅನ್ನಕತ್ತಿದ್ದು ನನ್ನ ತಂಗಿ ಮಗಳಾಗಿ, ನನ್ನ ಸೊಸೆಯಾಗಿ ಬಾ ಅನ್ನಕತ್ತೀನಿವ. ಬರ್ಬೇಕಾದ ಹೊತ್ನ್ಯಾಗ ಕರೆದಿದ್ರ ಖುಷಿಯಿಂದಲೇನ ಬರ್ತಿದ್ದೆ ಮಾವ, ಆದರೆ ಈಗ ಬರಕ್ಕೆ ಮನಸ್ಸೇ ಇಲ್ಲ. ಅಂದ್ರೇನುವ ರಾಧಾ? ಈಗ ನೀನು ನೌಕರಿದಾಕೆ ಆಗಿ ಮಾತಾಡಕತ್ತೀಯೋ ಅಥವಾ ನಮ್ಮ ತಂಗಿ ಮಗಳಾಗಿ ಮಾತಾಡಕತ್ತೀಯೋ? 1000 ವರ್ಷ ಕಳೆದ್ರೂ ಸಂಬಂಧ ತಪ್ಪಿದ್ದಲ್ ಮಾವ. ನಾನು ನೌಕರಿದೇಕೆ ಆದ್ರೂ ನಿಮ್ಮ ಸೊಸಿನ. ರಾಧಾ, ನಿನ್ನ ಮಾತು ಕೇಳಿ ನನಗೆ ಭಾಳ ಸಂತೋಷ ಆತವ, ಭಾಳ ಸಂತೋಷ ಆತ. ಸೊಕ್ಕಿನಿಂದ ಮಾತಾಡಿದ ಮನುಷ್ಯ ಸೋತು ಮನ್ಯಾಗ ಕುಂತಾನ. ಯವ್ವ, ಅದನ್ನೆಲ್ಲ ಮರೆತು ನೀನು ಒಂದು ಹೆಜ್ಜೆ ಮುಂದಿಡುವ. ನನ್ನ ಕಷ್ಟ ಕಾಲಕ್ಕೆ ನಮ್ಮ ಅಣ್ಣ ಆಸರೆ ಆಗ್ಯಾನ ನನಗೆ. ಅವನ ಮಾತು ಮೀರಿ ಬೇರೆ ಯಾರ ಮಾತು ಕೇಳಂಗಿಲ್ಲ ನಾ. ರಾಧಾ, ನಿಮ್ಮ ಅಣ್ಣನ ಮಾತು ನೀವು ಇರೋದಿಲ್ಲಲ್ಲ ಅವ. ಒಂದು ವೇಳೆ ನಿಮ್ಮ ಅಣ್ಣ ಈ ಮಾತಿಗೆ ಹ್ಞೂ ಅಂತಂದ್ರೆ ನಿಮ್ಮ ಮಗ ನಮಗ ನಮ್ಮ ಅಣ್ಣಾಗ ಕಣ್ಣೀರು ಹಾಕ್ಸ್ಯಾನ. ನಮ್ಮ ಅಣ್ಣ ಒಪ್ಕೊಂಡ್ರು ನಾ ಒಪ್ಕೋಬೇಕವ್ವ, ಒಪ್ಕೋಬೇಕು. ಯಾರಿಗೆ ಮರ್ಯಾದೆ ಕೊಡ್ಲಿಕ್ಕಂದ್ರೂ ಹೋತು, ಈ ಹಿರಿಯ ಜೀವಕ್ಕರ ಮರ್ಯಾದೆ ಕೊಟ್ಟು ಒಪ್ಕೋಬೇಕವ್ವ, ಒಪ್ಕೋಬೇಕು. ಇಂಥ ಮಾತಾಡಿ ನನ್ನ ಮಾತನ್ಯಾಗ ಕಟ್ಟಿ ಹಾಕ್ಬೇಡ್ರಿ ಮಾವ. ನಾ ಬಂದಿದ್ದು ನನ್ನ ನೌಕರಿ ಆಗೈತಂತ ಹೇಳಾಕ. ನನ್ನ ಕಣ್ಣೀರು ನೀ ಒರೆಸ್ಬೇಕು, ಇಲ್ಲ ನಿನ್ನ ಕಣ್ಣೀರು ನಾ ಒರೆಸ್ಬೇಕು, ತಿಳಿವಲ್ವ ನನಗೆ. ಯಾರ ಕೈ ಬಿಟ್ಟರು ದೇವರು ಕೈ ಬಿಡಲಿಲ್ಲ ನಮ್ಮನ್ನ. ನಾ ನಿಮ್ಮ ಮನೆ ಸಸಿ ಆಗ್ಲಿಕ್ಕಂದ್ರೆ ಏನು, ನಿಮ್ಮ ಸಸಿಯಾಗಿ ಇದೀನಲ್ಲ. ನೋಡುವ, ನನ್ನ ಮಗನ ಕೈ ಹಿಡಿದು ನಾನು ಸೊಸಿ ಹಾಕಿವೋ ಹಂಗೆ ಸೊಸಿಯಾಗೇ ಉಳಿತೀವೋ, ಹೆಂಗೆ ಮಾಡ್ತೀವಿ ನೋಡುವ. ಇಂಥ ಮಣಿತನಕ ಅಂಥ ಮನುಷ್ಯಾಗ ನೀವು ಹೆಂತಾಗಿ ಬಂದ್ರಲ್ಲ, ಅದ ನಿಮ್ಮ ಪುಣ್ಯ.
ಹುಚ್ಚ ನಾನೇ ಉಳ್ಕೊಳ್ಳಿಲ್ಲ. ಅಂದ್ರೆ ನೀನು ರಾಧಾನ ಮದುವಾಗ ಹುಡುಗನ? ಅವಾಗ ರಾಧಾ ಅಂತ ತಿಳ್ಕೊಂಡ್ಬಿಟ್ಟಿದ್ದೆ. ಆದ್ರೆ ಆಕಿ ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳಿತಾಳೆ ಅಂತ ಅನ್ಕೊಂಡಿರ್ಲಿಲ್ಲ. ಬಂಗಾರ ಅಂತ ಹುಡುಗಿನ ಮದುವೆ ಮಾಡ್ಕೊಂಡು ಬಿಟ್ಟು ಯಾಕೆ ಹಿಂಗೆ ಹುಚ್ಚರ್ದಗ್ದ ಮಾಡಿದಿ? ಹುಚ್ಚ ಮನಸ್ಸ ಹುಚ್ಚ ವಯಸ್ಸ. ಅವಾಗ ಏನೂ ತಿಳಿಲಿಲ್ಲ. ಈಗ ಎಲ್ಲ ತಿಳಿದ್ರು ಏನೂ ಉಪಯೋಗ ಇಲ್ಲ. ಆಗೋದಿದ್ರೆ ಎಲ್ಲ ಒಳ್ಳೇದಾಗ್ತೈತೆ. ಬಾ ಒಳಗೆ. ಯಾಕಪ್ಪ ನಿಮ್ಮ ಮಾವನ ಮನೆ ಅನ್ನೋದು ಮರ್ತೇನೆ? ಮಾವನ ಮನೆ ಹೊರಸಲೊಳಗೆ ಕಾಲಿಡಕ್ಕೆ ನಾ ಯಾವ ಮಾರಿನೂ ಉಳಿಸ್ಕೊಂಡಿಲ್ಲ. ಹೆಂಗೆ ಮನಸ್ಸೊಪ್ಪೈತ್ರಿ ಒಳಗೆ ಬರಾಕ? ಸಂಬಂಧಗಳಲ್ಲಿ ಮನಸ್ತಾಪ ಆಗಿರ್ತಾವ, ಹಂಗಂತ ಬಿಡಾಕೇತಾನೆ? ರಾಧಾರ ಮನಸ್ಸಿಗೆ ನೋವು ಮಾಡಿ ಬ್ಯಾರೆ ಹುಡುಗಿ ನಾನದಾಗಿ ಬಿದ್ದ ನನ್ನ ಜೀವನ ನಾನೇ ಹಾಳು ಮಾಡ್ಕೊಂಡೆ. ಮಾವು ಬಂದ್ರೆ ಬದ್ದಿದ್ದಂತ ಹೇಳ್ರಿ. ಏನ್ ಸಿರ್ಸಲ್ಲ ತಂಗಿದ ನೌಕರಿ ಆಯ್ತು, ಚಲೋನ ಆಯ್ತು ಬಿಡು. ಈಗ ಚಲೋ ಆತನ ಅದೆಲ್ಲ. ಮತ್ತು ಎಷ್ಟು ಕಷ್ಟಪಟ್ಟು ಓದಿಸಿದೀವಿ ನಿಂಗೆ ಗೊತ್ತೈತ್ಲ. ಮತ್ತೇನ ಚಲೋ ಆಯ್ತು. ಮತ್ತು ನಿಮ್ಮ ಅವನ ಮಗನಿಗೆ ಕೊಡೋದು ಸುಳ್ಳಾಯ್ತನ? ಸುಳ್ಳು ಆದಂಗೆ ಆತ. ಬಾಯಿ ಬಂದಂಗೆ ಮಾತಾಡ್ದ. ಸುಳ್ಳಾಗಿದ್ದು ಚಲೋ ಆತಳ. ಹುಡುಗಿ ಓದಿನ ಕಡೆ ಲಕ್ಷ ಕೊಟ್ಟಿಗೆ ನೌಕರಿರ ಹಿಡಿದ್ಲ. ಈಕೀಗ ಯಾವ ಮಂತನ ಬರ್ಬೇಕಪ್ಪ? ಈಗ ಎಲ್ಲ ದೊಡ್ಡ ಮಂತನ ಬರ್ಬೇಕಲ್ಲ ಈಕಿಗೆ. ಯಾವ ಮಣಿತನ ಬರ್ಲ್ಯಾಕ ನನ್ನ ತಂಗಿನ ಚಂದ ನೋಡ್ಕೊಂಡು ಹೋಗೋಂದ್ರೆ ಸಾಕು. ನಮಗೇನು ಅಂಥ ಮಣಿತನ ಇಂಥ ಮಣಿತಂತ ಏನಿಲ್ಲ. ತಂಗಿ ನೌಕರಿ ಸಲುವಾಗಿ ಎತ್ತುಗಳು ಮಾರಿದಿ, ಊರ ಉಗುಳ್ತು. ಈಗ ತಂಗಿ ನೌಕರಿ ಹಿಡಿದ್ಲು, ಮತ್ತು ಎತ್ತುಗಳು ತೊಗೊಂಡು ಊರ ಹೋಗಳಾಕತ್ತದ ನೀನು. ಬೇಷ್. ನೌಕರಿ ಜೊತೆಗೆ ನಮ್ಮ ಅವನ ಮಗನ ಮದುವೆ ಆಗಿದ್ಲ ಅಂದ್ರೆ ಚಲೋ ಇತ್ತು. ತಪ್ಪಂತೂ ಇಕ್ಕಿದಲ್ಲ, ಅದ ಹುಚ್ಚ ಕಾಲ್ ಮೆಕ್ಕಲ್ಲಿ ಹಾಕೋತ. ಏನಾರ ಆಗಿತ್ತು. ಈಗ ನಿನಗೂ ಹ್ಯಾಂಟ್ ಬಂದಾಳ. ಆದಷ್ಟು ಬೇಗ ನಿನ್ನ ತಂಗಿಗೊಂದು ನೆಲೆ ಕಾಣಿಸು. ಆಯ್ತು ಸಿರ್ಸು, ವಯಸ್ಸು ಮೀರೋದ್ರೊಳಗೆ ನಿಮ್ಮ ತಂಗಿ ಮದುವೆ ಮಾಡು. ಇಲ್ಲಿಕಂದ್ರೆ ನಿಮ್ಮ ಮನೆಗೆ ಮೂಲ ಕೂತ್ಲಂದ್ರೆ ಯಾವ ನೌಕರಿ ತೊಗೊಂಡು ಏನು ಮಾಡವ ತಿಳ್ಕೊ. ವೈನಿ, ನಮ್ಮನ್ನ ಬಂಗಾರ ಅಂತಾವ್, ಯಾವುದಕ್ಕೂ ಏನೂ ಕಡಿಮೆ ಮಾಡಿಲ್ಲ. ಚಲೋ ನೋಡ್ಕೋ ವೈನಿ. ಅಣ್ಣ ತಂಗಿ ಪ್ರೀತಿ ನೆದರಿ ಬೀಳೋಂಗೈತಿ. ಯಾರು ಕೆಟ್ಟ ಕಣ್ಣು ಸಹ ಬೀಳದೆ ಇರಲಿ. ಹಾಂ, ಅಣ್ಣದ ತಕ್ಕ ಜೋಡಿ ಅದೀರಿ ನೀವು. ಚಲೋ ಇದ್ರೆ ಯಾರು ಕೆಟ್ಟ ದೃಷ್ಟಿ ಬೀಳ್ಬೇಕ? ಬರೀ ನೀನು ನಮ್ಮ ಬಗ್ಗೆನೇ ವಿಚಾರ ಮಾಡಾಕತ್ರ ನಿನ್ನ ಮದುವೆ ವಿಚಾರ ಮಾಡೇನು? ಮನೆಯನ್ ಮಾವನ ಮೋಸ ಮಾಡಿದಾಗ ಮದುವೆ ವಿಚಾರ ತಲೆಯಿಂದನೇ ತೆಗೆದ್ಬಿಟ್ಟಿನಿ. ಅವನ ಚಿಂತೆ ಒಳಗೆ ಯಾಕದಿ? ನಿಂಗೀಗ ನೌಕರಿ ಐತಿ, ಸಾವಿರಾರು ಮಂತನ ಬರ್ತಾವು. ಈ ನೌಕರಿ ಬರಕ್ಕೆ ಕಾರಣ ನಮ್ಮಣ್ಣ. ಅವ ಚಂದಿದ್ರೆ ಸಾಕು. ಅಣ್ಣ ಚಂದಿಲ್ಲಂತೆ ತಂಗಿ, ತಂಗಿ ಚಂದಿಲ್ಲ ಅಂತ ಅಣ್ಣ. ನೀವಿಬ್ರು ಯಾವಾಗ ಹಿಂಗೆ ಖುಷಿಯಿಂದಿರವ. ಆ ಖುಷಿಗೆ ಮುಖ್ಯ ಕಾರಣ ನೀನಾಗ್ಬೇಕು ವೈನಿ. ಯವ್ವ, ವಯಸ್ಸಿನಾಗ ನೀನು ನನ್ನ ಮಗಳು ವಾರಿಗೆ ಆದ್ರೂ ಚಿಂತಿಲ್ಲ. ನಿನಗೆ ಕೈ ಮುಗಿದು ಕೇಳ್ಕೊಂತೇನವ. ಅಪ್ಪಾರ, ನೀವು ವಯಸ್ಸಿನ ದೊಡ್ಡವರು, ನೀವು ಹಿಂಗೆ ನನಗೆ ಕೈ ಮುಗಿಬಾರ್ದು ಅಪ್ಪಾರ. ಯವ್ವ, ನನ್ನ ಮಗ ತಿಳಿದು ತಿಳಿಲಾರ್ದು ಉಣ್ಣು ಎಡಿನ ಕಾಲಿಲಿ ಒದ್ದಂಗೆ ಮಾಡಿಬಿಟ್ಟಾನು. ನೋಡು ಬಾ, ನೀನು ಅದನ್ನು ಒಂದು ದಂಡಿಗೆ ಹಚ್ಚಿಬಿಡು ಬಾ ಯವ್ವ. ನೀವು ಮಾತಾಡಿದ್ ನೋಡಿದ್ರೆ ಅದ ನಮ್ಮ ರಾಧನ್ ವಿಷಯನ ಮಾತಾಡಂಗೆ ಕಾಣಕತ್ತೀರಿ. ನೋಡುವ, ಹಿರಿಯರೊಳಗೆ ಮಾತಾಗೈತಿ, ಸೊಸೆ ಆದ್ರೆ ರಾಧಾನ ಆಗಬೇಕು ಅಂಥೇಳಿ. ತಿರುಮ್ಯಾಗ ನೋಡುವ ಹೆಂಗೆ ಮಾಡ್ತೀರಿ. ನಿಮ್ಮ ಮಗ ಅದು ಯಾವಕ್ಕೆ ಮದುವೆ ಮಾಡ್ಕೊಂಡ್ ಬಂದಾನಲ್ಲ, ಆಕೆ ಇದ್ರೂ ಈಗಿನ ಹೆಂಗೆ ನೀವು ಸೊಸಿ ಮಾಡ್ಕೊಂತೀರಿ? ಬಂದಾಕಿ ಸೊಸೆಯಾಗಿ ಸೊಸೆ ಹಂಗನ ಇದ್ದಿದ್ರ ನಾ ಯಾಕೆ ಬೇಡ್ಕೊಳ್ಳೋ ಪರಿಸ್ಥಿತಿ ಬರ್ತಿತ್ತು ವಾಯವ್ವ. ಅಂದ್ರೆ ನಿಮ್ಮ ಮಗ ಮಾಡಿದ ತಪ್ಪಿಗೆ ನಿಮಗೆ ತಲೆಗೆ ಎತ್ತಿ ತಿರ್ಲಾರಂಗಾಗೈತಾನೆ?
ಕೊಡು ಮರ್ಯಾದೆ ಕೊಟ್ಟು ಹಿರಿಯ ಮನುಷ್ಯರಿಗೆ ಹಿರಿಯರಂಗೆ ನೋಡ್ಕೊಂಡು ಹೋಗಿದ್ಲು ಅಂತಂದ್ರೆ ನಾ ಯಾಕೆ ಇಷ್ಟೆಲ್ಲ ದೈನಾಸ್ಬಿಡ್ತಿದ್ನಿ ವಾಯವ್ವ. ಅಪ್ಪರ ನಿಮ್ಮ ಕಷ್ಟನೂ ನನಗೆ ಅರ್ಥ ಆಕೈತ್ರಿ. ರಾಧಾ ಈಗ ಮೊದಲಂಗಿಲ್ರಿ, ಈಗ ಆಕಿನ ನೌಕರಿ ಮಾಡ್ತಾಳ. ಆಕಿ ಹೆಂಗ ಮದುವೆ ಆಕಳ್ರಿ? ನೋಡುವ, ರಾಧಾ ನನ್ನ ತಂಗಿ ಮಗಳು. ನಾನು ಎತ್ತಾಡಿಸಿದ ಕೂಸು. ತೊಟ್ಟಲ್ದಾಗಿದ್ದಾಗ ನನ್ನ ಮನೆ ಸೊಚಿ ಆಗಬೇಕು ಅಂತೇಳಿ ನಿಶ್ಚಯ ಮಾಡ್ಕೊಂಡು ಬಿಟ್ಟಿದ್ವಿ. ಈಗ ಆಕೆ ನೌಕರಿನಾರ ಮಾಡಲಿ ಏನಾರ ಮಾಡಲಿ, ನನ್ನ ಮನೆ ಸೊಸಿ ಅಂತೂ ಆಗಾಕ ಬೇಕವ. ನೀವು ಹೇಳಿದ ಮಾತಿಗೆ ನಾನು ಕೇಳ್ಬೋದು ಹೇಳ್ಬೋದು, ಆದ್ರೂ ಈ ಮನೆ ನನ್ನ ಸೊಸೆಯಾಗಿ ಬಂದೇಕ್ರಿ. ಕಾಯ್ಬೇಕಾಗಿತ್ತು, ಅನ್ನ ನಿಂದ ಇತ್ತ, ಆದ್ರ ಆರ್ಸೊಂದು ಉಣ್ಣೋದು ನಿನಗೆ ಗೊತ್ತಾಗ್ಲಿಲ್ಲಲ್ಲ. ಮಾವ, ವಯಸ್ಸಿನಾಗ ಜೋಲಿನಿ ಹೋಗೈತಿ, ತಪ್ಪುನು ಆಗೈತಿ. ಆದ್ರೆ ಈಗ ನಿನ್ನ ಹೊರತು ನನಗ್ಯಾರ? ಈ ಮಾತು ಮೊದಲೇ ನಿನ್ನ ಬಾಯಾಗ ಬಂದಿತ್ತಂದ್ರೆ ನಮಗೂ ದೊಡ್ಡ ಖುಷಿ ಆಕಿತ್ತಲ್ಲೋ. ನೀ ಸಿಟ್ಯಾಗಿರು ಎಲ್ಲೇ ಇರು, ಆದ್ರೆ ನನ್ನ ತಂಗಿನ ಮದುವೆ ಆಗೋ ಹುಡುಗ ನೀನ ಅಂತೇಳಿ ಊರು ಮಂದಿಗೆ ಹೇಳ್ಕೊಂಡಿದ್ದೆ. ಆದ್ರೆ ನೀ ಏನು ಮಾಡಿದೆ? ದಂಡಿಗೆ ಬಂದು ನಮ್ಮ ಕುತಿ ಕೂದಂಗೆ ಮಾಡಿದೆ. ನಿನಗ್ರ ಚಲೋ ಅನ್ನಿಸ್ತಾ? ಈಗ ಅದು ಯಾವುದೋ ಹುಡುಗಿನ ಮದುವೆ ಮಾಡ್ಕೊಂಬಂದು ನಿನ್ನ ಕಾಲ ಮಾಡಿ ನೀನ ಕಲ್ಲು ಹೋಗ್ಕೊಂಡು. ಆದ್ರೆ ನನ್ನ ತಂಗಿ ಇನ್ನೂ ನಿನ್ನ ದಾರಿನ ಕಾಯಕತ್ತಾಳ. ಮಾವ, ನನ್ನ ಮಾರಿ ನೋಡಬೇಡ, ಅಪ್ಪನ ಮಾರಿದ್ರೆ ನೋಡ, ಅವ್ನು ಮಾರಿದ್ರೆ ನೋಡಿರ ಕಳ್ಳ ಬಳಿ ಬೆಳೆಸು. ಈಗ ನನ್ನ ತಂಗಿನ ಹುಡ್ಕೊಂಬಂದ್ಯೋ, ನನ್ನ ತಂಗಿ ನೌಕರಿ ಹುಡ್ಕೊಂಬಂದ್ಯೋ? ನೌಕರಿ ಅಂತ ಅಲ್ಲ, ನನಗೆ ನಿಮ್ಮ ಕಡೆಯಿಂದ ಒಂದು ನಯಾ ಪೈಸಾನು ಬೇಡ. ನನಗೆ ನಿಮ್ಮ ಸಂಬಂಧ ಬೇಕು ಮಾವ. ಸಂಬಂಧ ಅನ್ನೋದು ಸರ್ವನಾಶ ಮಾಡಿ ಬ್ಯಾರೆ ಹುಡುಗಿ ಸಂಗ ಮಾಡಿ ನನ್ನ ತಂಗಿ ಕಣ್ಣೀರು ಹಾಕ್ಸಿ ಈಗ ಸಂಬಂಧ ಬೇಕಂತ ಬಂದಿ. ಯಾಕೆ ಬಂದಿ? ಆಕಿ ನಿನ್ನ ಮೋಸ ಮಾಡಿಳಂತ ಬಂದಿ. ನೋಡೋಣ. ನೌಕರಿ ಮಾಡಾಕತ್ತೀನಿ, ಇನ್ ಮನ್ಯಾಗ ಕೂತ್ರ ಕೆಟ್ಟ ಹೆಸರು ಬರ್ತೈತಿ. ನನಗ್ ಮದ್ವೆ ಮಾಡ್ಬಿಡಣ್ಣ. ನಿನಗ್ಯಾಕೆ ಕೆಟ್ಟ ಹೆಸರು ಬಂದಿತ್ತವ? ನೀ ಏನಂತ ನನಗೆ ಗೊತ್ತೈತಿ, ಊರಿಗೆ ಗೊತ್ತೈತಿ. ಯಾಕೆ ಮಾತ? ನನ್ ಮ್ಯಾಗ 108 ಕನಸು ಕಟ್ಕೂತಿ, ನಿನ್ ಕನ್ಸಿಗೆ ಕೊಳ್ಳಿ ಇಟ್ಟಂಗ ಆಗ್ಬಾರ್ದು. ರಾಧಾ, ನಿನ್ನಿಂದ ನನ್ನ ಮನೆತನ ನಾವು ಊರವ್ರು ಅಂಗೈಯಾಗಿ ಹಿಡ್ದಾರ. ಯಾಕಂದ್ರೆ ನಿನ್ನಿಂದ ನನ್ನ ಮನೆತನಕ್ಕೆ ಒಂದು ಕಳಿ ಬಂದಂಗೆ ಆಗತ್ತಿದೆ. ನಿನಗೆ ಗೊತ್ತೈತಿಲ್ವಾ, ಎತ್ತ ಮಾರಿನ ಹುಚ್ಚಿದ್ಕ ಎತ್ತ ಕೊಡಿಸಿದೆ, ಅನ್ನಗ ಮುನ್ನೆತ್ತ ಮದುವೆ ಮಾಡಿದೆ. ಇದಕ್ಕಿಂತ ಹೆಚ್ಚಿಗೆ ನನಗೇನು ಬೇಕು? ಹಾಂ, ಎಷ್ಟು ದಿನ ಆಕೈತೆ ಅಷ್ಟು ಖುಷಿಯಿಂದ ಇರೋ. ಮದುವೆ ಆಗಾಕೆ ಬರ್ತೈತಿ. ಹೆಣ್ಣ ಮದುವೆ ಆಗೋ ಹೊತ್ತಿಗೆ ಮದುವೆ ಆಗಿ ಇನ್ನೊಬ್ರ ಮನೆ ಹೊಸ್ಲ ತೊಳೆದ್ರೆ ಚಲೋ ಅಲ್ಲೇನಣ್ಣ? ತವ್ರ ಮನೆ ಹೆಸರು ಉಳಿಬೇಕಂದ್ರೆ ನಿನ್ನ ಕೊಟ್ಟ ಮನೇನು ಅಂಥ ಮನೆತನ ಇರಬೇಕು. ಮದುವೆ ಅಂದ್ರೆ ಮಕ್ಕಳಾಟ ಅಲ್ಲ, ಚಲೋ ಮನೆತನ ಹುಡುಕ್ತೀನಿ. ನಿನ್ನ ಕಣ್ಣೀರು ಓಡಿಸುವ ಮನೆತನ ಸಿಕ್ತಂದ್ರೆ ನಾನ ಮುನ್ನೆತ್ತ ನಿನ್ನ ಮದುವೆ ಮಾಡಿಕೊಡ್ತೀನಿ. ಬಾ ಅಣ್ಣ, ವೈನಿನೂ ಮನೆಗೆ ಬಂದಾಳ. ನಿನ್ ಜೀವನ ಸುಖವಾಗಿರ್ಬೇಕಂದ್ರ ನಾನು ಇನ್ನೊಂದು ಮನೆ ಸೊಸೆಯಾಗಿ ಹೋಗ್ಲೇಬೇಕಣ್ಣ. ಅಂಥ ಮನೆತನ ಏನಾರ ಬತ್ತಂದ್ರೆ ನಾನ ಮುನ್ನೆತ್ತ ನೀನು ಅಕ್ಕಿ ಕಳೋಗೈತೀನಿ. ಹುಡುಕ್ತೀನಿ, ಹುಡುಕಾಕ ಚಾಲೂ ಮಾಡ್ತೀನಿ. ಆಯ್ತಣ್ಣ. ಸೊಸಿ ನನ್ನ ಮಗನ ಹೆಂಡತಿ ಹೆಂಗಿರ್ಬೇಕಾದಾಕಿ ಹೆಂಗ ಅದೀಯಲ್ಲವಾ? ಪ್ರೀತಿ ಮಾಡಿ ಮದುವೆ ಆಗಿವಿ, ನಾವು ಹೆಂಗಾರ ಇರ್ತೀವಿ, ನಿಮ್ಗೆ ಯಾಕೆ ಬೇಕು? ಈಗಿನ ಕಾಲದವ್ರು ನೀವು ಒಪ್ಕೊಂತೀನಿ. ಆದ್ರೆ ಯಾರಿಗೆ ಹೆಂಗೆ ಮರ್ಯಾದೆ ಕೊಡಬೇಕು ಅನ್ನೋದು ಗೊತ್ತಿಲ್ಲ ನಿನಗೆ. ನೋಡ್ರಿ, ನಮ್ಮ ಮನೆಯನ್ನ ಹಿಂಗೆ ಇದ್ನಿ, ಹಿಂಗೆ ಬೆಳೆದೀನಿ. ನೀವು ಹೇಳ್ದಂಗೆಲ್ಲ ಕೇಳೋಕ್ಕಾಗಲ್ಲ. ನಮ್ಮ ಮನ್ಯಾಗೂ ಒಬ್ಬೇಕು ಸೊಸಿ ಅದಾಳ. ಆಕೆ ಗುಣನ ಹಾಡಿ ಹೊಗಳಬೇಕು. ಆಕೆಗೂ ನಿನಗೂ ಭಾಳ ವ್ಯತ್ಯಾಸ ಐತವ, ಭಾಳ ವ್ಯತ್ಯಾಸ. ಆಕೆ ಏನ ನಿಮ್ಮ ಮಗನ ಮದ್ವೆ ಆಗಲ್ಲ ಅಂದಾಕಿ? ಹಾಂ, ಆಕೆ ನನ್ನ ಮಗನ ಮದುವೆ ಆಗೋದಿಲ್ಲ ಅನ್ನೋ ವಿಷಯನ ನಿನಗೆ ಯಾರು ಹೇಳಿದ್ರವಾ? ನಿಮ್ಮ ಮಗನ ಹೇಳ್ಯಾರ್ರಿ, ಅದಕ್ಕೆ ನನ್ನ ಕೈಕಾಲು ಬಿದ್ದ ಮದ್ವೆ ಆಗ್ಯಾರ. ಎಂಥ ಹುಚ್ಚು ನನ್ನ ಮಗ ಅದೇಲಿ ಅಪ್ಪ. ನಿನ್ನ ಹುಚ್ಚು ವಯಸ್ಸಿನ ಸಂಬಂಧ ಎಂಥಕ್ಕಿನ ಮದುವೆ ಆಗಿಬಿಟ್ಟಿಲ್ಲ. ಸಾಯಿತನ ಗೋಳಾಡೋ ಪರಿಸ್ಥಿತಿ ಬಂತಲ್ಲಪ್ಪ ನಿನಗೆ. ಮಾವ, ಇದೊಂದ್ಸರಿ ಪ್ರಶ್ನೆ ಮಾಡಿರಿ, ಇನ್ನೊಂದ್ಸರಿ ಪ್ರಶ್ನೆ ಮಾಡಿದ್ರ ನಿಮ್ಮನ್ನ ಮಾವ ಅಂತನೂ ನೋಡಲ್ಲ. ನಿನ್ನ ತಪ್ಪಲ್ಲವಾ, ನಿನ್ನ ತಪ್ಪಲ್ಲ.
ನಿನ್ನ ಇಷ್ಟೊಂದು ಸ್ವಚ್ಛವಾಗಿ ಬೆಳೆಸ್ಯಾರಲ್ಲ ಆ ನಿನ್ನಪ್ಪ ಅವನ ತಪ್ಪು. ಅಥವಾ ಇನ್ನೊಮ್ಮೆ ಏನಾರ ನಾನು ನಿನಗೆ ಕೇಳೋದಾಗಲಿ ಹೇಳೋದಾಗಲಿ ಮಾಡಿದ್ದೆ ಅಂದ್ರೆ ನಿನಗೆ ತಿಳಿದಂಗೆ ಮಾಡುವ ಅಂತೇಳಿ. ನಿಮ್ಮ ವಯಸ್ಸಿನ ತಕ್ಕಂಗ ಇರುದ್ ಕಲೀರಿ ಫಸ್ಟ್. ಮಾಡ್ಕೊಳ್ಳೋದಾಯ್ತಂದ್ರೆ ನಿಮ್ಮ ಅವನ ಮದುವೆ ಮಾಡ್ಕೊ. ಯಾಕಂದ್ರೆ ಅವ ಎಡಗಣಂತೇಳಿ ನಾವು ಇಡೋದು ಬೇಡ. ಅಣ್ಣ ಅವ ನಮ್ಗೆ ಎಷ್ಟು ಮೋಸ ಮಾಡ್ಯಾನ ಅನ್ನೋದು ಗೊತ್ತೈತಲ್ಲ. ಮನ್ಯಾನ ಹೋದಾನ, ಎಡವ್ಯಾನ, ಮಂದಿಗೆ ಮಾತು ಕೇಳಿ ಮೋಸ ಮಾಡ್ಯಾನ, ಮತ್ತೆ ಹುಡ್ಕೊಂಡು ಬಂದಾನ. ಇರ್ಲಿ ಬಿಡುವ, ಮನ್ಯಾನವ್ರ ಆಗ್ಬೇಕು. ಒಂದು ಮಾತು ಹೊಕ್ಕೈತಿ ಬರ್ತೈತಿ. ಎಷ್ಟೇ ಆಗಲಿ ಕಳ್ಳ ಬಳಿ ಬಿಡಕ್ಕೆ ಆದಿತ್ತೇನ? ನೀನ ವಿಚಾರ ಮಾಡಣ್ಣ. ಅವ ನಾನು ಹುಡ್ಕೊಂಡು ಬಂದಾನೋ ಇಲ್ಲ ನನ್ನ ನೌಕರಿ ಹುಡ್ಕೊಂಡು ಬಂದಾನೋ? ಎಲ್ಲದಕ್ಕಿಂತ ಹೆಚ್ಚಾಗಿ ಸಂಬಂಧ ಹಿಡ್ಕೊಂಬಂದಾನ. ಸಂಬಂಧಕ್ಕೆ ಅವ ಬೆಲೆ ಕೊಡ್ಲಿಕ್ಕಂದ್ರು ನಾವ್ರ ಬೆಲೆ ಕೊಡೋಣ. ಹ್ಞೂ ಅನ್ನವ. ಓದಿಸ್ದವ್ ನೀನು, ನೌಕರಿ ಹಚ್ದವ್ ನೀನು. ನಿನ್ನ ಮಾತಿಗೆ ಎದುರಾದ್ನಂದ್ರ ಹೆಂಗಣ್ಣ? ನೀನು ಅಂದಂಗೆ ಆಗ್ಲಣ್ಣ. ತವ್ರ ಮನಿನ ತಣ್ಣಗಿರ್ಲಂತ ಬಯಸ್ಬೇಕು ನೀನು. ಮತ್ತು ನೀವು ಆದ ಗಂಡ ಮನೆ ಹೆಂಗಿರ್ಬೇಕಂತ ಆಸೆ ಪಟ್ಟು ಹೇಳು. ಆ ಗಂಡ ಮನೆ ಯಾವ್ದಾರು ಆಗಿತ್ತಂದ್ರೆ ಇದ ಮನೆ ಆಗಲಿವ, ಇದ ಮನೆ ಆಗಲಿ. ಮಾವ, ಹಿರಿಯರ ಮಾತು ಉಳಿಸ್ಕೊಳ್ಳೋ ಸಲುವಾಗಿ ನಾನು ನಿನ್ನ ಮದುವೆ ಆಗ್ತೀನಿ. ಆದ್ರೆ ಹೊತ್ತ ವೇಳೆ ಒಂದೇ ಥರ ಇರೋದಿಲ್ಲ ಅಂತೇಳಿ ಗೊತ್ತಾತಲ್ಲ. ನಿನ್ನ ಮನಸ್ಸಿನಾಗಿಂದ ಹೇಳಕತ್ತಿದ್ದು ಮಾತಾ ಇದು? ನಾ ಇಷ್ಟೆಲ್ಲ ತಪ್ಪು ಮಾಡೀನಿ, ನನ್ನ ಮದುವೆ ಹಾಕಿ ಹೇಳಿನಲ್ಲ, ಹಿರಿಯರ ಮಾತು ಉಳಿಸ್ಕೊಳ್ಳೋ ಸಲುವಾಗಿ ನಿನ್ನ ಮದುವೆ ಆಗ್ತೀನಿ ಅಂತ ಹೇಳಿ. ಆದ್ರೆ ನಿನ್ನ ಮ್ಯಾಗಿರೋ ಮನಸ್ಸಿನಿಂದ ಅಲ್ಲ. ಸಾವಿರಾರು ತಪ್ಪದಾವ. ಆ ತಪ್ಪಿಗೆ ಕ್ಷಮೆ ಕೇಳೋದು ಬಿಟ್ರೆ ಬೇರೆ ಏನೂ ಗೊತ್ತಿಲ್ಲ. ನಾನು ಏನಾರು ಮದುವೆ ಆದೆ ಅಂದ್ರೆ ನನ್ನ ಕಣ್ಣಿಟ್ಟು ನೋಡ್ಕೋತೀನಿ. ಸಂಬಂಧಕ್ಕೆ ಬೆಲೆ ಕೊಟ್ಟಿದ್ದೆ ಅಂದ್ರೆ ಈಗ ಕೈ ಮುಗಿಯೋ ಪರಿಸ್ಥಿತಿ ಬರ್ತಿತ್ತ. ಇಷ್ಟಪಟ್ಟು ಹೆಣ್ಣ ಮೋಸ ಮಾಡಬಾರ್ದು, ಆದ್ರೆ ಮನ್ಯಾಗಿನ ಹೆಣ್ಣ ಮನಸ್ಸಿಗೆ ಧೈರ್ಯ ತುಂಬಿದ್ಲಿ. ಸಂಬಂಧಗಳು ಗಚ್ಚೊಳಿಲಿ ಮಾಮ. ಅನುರಾಗದ ಸಂಗಮವೋ